ಸ್ನೇಹಿತರೆ, ನಿಮ್ಗೊಂದು ಸತ್ಯವಾದ ಮಾತು ಹೇಳ್ತೀನಿ ಕೇಳಿ. ಇವು ನನ್ನ ಜೀವನದ ಅನುಭವದ ಮಾತುಗಳು. ನಿಮ್ಮ ಜೀವನ ಕಹಿಯಾಗುವ ಮುನ್ನ ನಾನು ಹೇಳೋ ಈ ಮಾತುಗಳನ್ನು ಸರಿಯಾಗಿ ಕೇಳಿ. ಸ್ನೇಹಿತರೆ, ನಾನು ಹೇಳೋದಕ್ಕೆ ಹೊರಟಿರೋದು ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ನಿಮ್ಮ ದುಡ್ಡಿನ ಬಗ್ಗೆ. ಎಚ್ಚರವಾಗಿರಿ ಸ್ನೇಹಿತರೆ. ಯಾರಾದರೂ ಈ ಪ್ರಪಂಚದಲ್ಲಿ ಹುಟ್ಟಬೇಕು ಅಂತ ಅಂದರೆ ಹೆರಿಗೆಗೆ ಆಸ್ಪತ್ರೆಯಲ್ಲೂ ದುಡ್ಡು ಕಟ್ಟಬೇಕು. ಯಾರಾದರೂ ಸತ್ತರೆ ಅವರ ಕಾರ್ಯ ಮಾಡೋಕ್ಕೂ ದುಡ್ಡು ಬೇಕೇ ಬೇಕು. ಒಂದು ಹೊತ್ತು ಊಟಕ್ಕೂ ದುಡ್ಡು ಬೇಕೇ ಬೇಕು. ಒಂದು ಜೊತೆ ಬಟ್ಟೆಗೂ ದುಡ್ಡು ಬೇಕೇ ಬೇಕು. ನಮ್ಮನ್ನ ಯಾರಾದರೂ ಪ್ರೀತಿಸಬೇಕು ಅಂದ್ರೂ ಕೂಡ ನಮ್ಮ ಹತ್ರ ದುಡ್ಡು ಇರಲೇಬೇಕು. ಎಲ್ಲದಕ್ಕೂ ಈ ದರಿದ್ರ ದುಡ್ಡು ಬೇಕೇ ಬೇಕು. ಹೌದು ಸ್ನೇಹಿತರೆ, ಈ ದುಡ್ಡು ತುಂಬಾನೇ ಮುಖ್ಯ. ಆದರೆ ಎಲ್ಲ ವಿಚಾರದಲ್ಲೂ ದುಡ್ಡಿಂದನೇ ಅಳಿಯೋದು ಎಷ್ಟು ಸರಿ ನೀವೇ ಹೇಳಿ ಸ್ನೇಹಿತರೆ. ಇದು ನಿಜಕ್ಕೂ ಅಸಹ್ಯ ಆಗುತ್ತೆ. ಒಬ್ಬ ವ್ಯಕ್ತಿ ಹತ್ರ ದುಡ್ಡಿದ್ರೆ ಮಾತ್ರ ಅವನಿಗೆ ಮರ್ಯಾದೆ ಕೊಡ್ತಾರೆ. ಇಲ್ಲಾಂದ್ರೆ ಅವನನ್ನ ಕಾಲ್ ಕಸಕ್ಕಿಂತ ಕೀಳಾಗಿ ನೋಡೋ ಸಮಾಜ ನಮ್ದು. ಈ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಪ್ರೀತಿಸಿ ಅವನ ಬಗ್ಗೆ ಕಾಳಜಿ ವಹಿಸೋದು ಅವನ ಹತ್ರ ದುಡ್ಡಿದ್ರೆ ಮಾತ್ರ. ಇದನ್ನೆಲ್ಲ ನೋಡ್ತಾ ಇದ್ರೆ ಮನುಷ್ಯತ್ವ, ಕರುಣೆ, ಪ್ರೀತಿ, ವಾತ್ಸಲ್ಯ, ಮಮಕಾರ ಇವೆಲ್ಲವೂ ಈ ಕಲಿಯುಗದಲ್ಲಿ ದುಡ್ಡಿನಿಂದಾನೇ ಕೊಂಡ್ಕೊಳ್ಳೋ ಕಾಲ ಬಂದಿದೆ ಅನ್ಸುತ್ತೆ. ನಿಜಕ್ಕೂ ಸ್ನೇಹಿತರೆ, ಇದು ಮಾಯಾಜಾಲ, ದೊಡ್ಡ ನಾಟಕ, ಬರೀ ಮುಖವಾಡ ಅಂತ ಅನ್ಸ್ಬಿಡುತ್ತೆ ಸ್ನೇಹಿತರೆ. ಈ ಅಸೂಯೆ, ವೈರಾಗ್ಯದ ಮಾತುಗಳು ಖಂಡಿತವಾಗಿಯೂ ಬರೋದು ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಮುಂದಾಲೋಚನೆ ಮಾಡದೆ ಎಲ್ಲೋ ಕಳ್ಕೊಂಡಾಗ. ಮತ್ತೆ ಆ ದುಡ್ಡು ನಿಮಗೆ ವಾಪಸ್ ಬರೋದಿಲ್ಲ ಅನ್ನೋ ಕಹಿ ಸತ್ಯ ಗೊತ್ತಾದಾಗ. ಆದ್ರೆ ಸ್ನೇಹಿತರೆ, ಖಂಡಿತವಾಗಿಯೂ ನೀವು ಮತ್ತೆ ದುಡ್ದು ಆ ದುಡ್ಡನ್ನ ಸಂಪಾದನೆ ಮಾಡಬಹುದು. ಸ್ನೇಹಿತರೆ, ಮೊದಲು ನೀವು ಕಷ್ಟಪಟ್ಟು ದುಡ್ದಿರೋ ನಿಮ್ಮ ದುಡ್ಡನ್ನ ಜೋಪಾನ ಮಾಡ್ಕೊಳ್ಳಿ. ಕೆಟ್ಟ ಚಟ, ಕೆಟ್ಟವರ ಸಹವಾಸ, ಕುಡಿತ, ಜೂಜಿನಿಂದ ದೂರ ಇರಿ. ನೀವು ಒಂದು ಸಾರಿ ಕೆಟ್ಟರೆ ಯಾರೂ ನಿಮ್ಮ ಹತ್ರ ಬರೋದಿಲ್ಲ ಸ್ನೇಹಿತರೆ. ಸಿಂಪಲ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳಿ. ನೀವು ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ನಿಮ್ಮ ಜೊತೆ ಯಾರಿರ್ತಾರೋ ಅವ್ರಿಗೆ ಅಂತ ಖರ್ಚು ಮಾಡಿ. ಅಂದ್ರೆ ಸ್ನೇಹಿತರೆ, ನಾನು ಹೇಳ್ತಾ ಇರೋದು, ನೀವು ಕಷ್ಟಪಟ್ಟು ದುಡಿದ ದುಡ್ಡನ್ನ ಹಾಳು ಮಾಡ್ಕೋಬೇಡಿ. ನಿಜವಾಗಿ ಪ್ರೀತಿಸೋ ನಿಮ್ಮ ಕುಟುಂಬಕ್ಕೆ ಮಾತ್ರ ಖರ್ಚು ಮಾಡಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೀಗೆ ಪ್ರಾಣಕ್ಕೆ ಪ್ರಾಣ ಕೊಡೋ ಆ ಒಬ್ಬ ಸ್ನೇಹಿತನಿಗೋಸ್ಕರ ಮಾತ್ರ ಖರ್ಚು ಮಾಡಿ ಸ್ನೇಹಿತರೆ. ಕಾಲ ಇನ್ನೂ ಮಿಂಚಿಲ್ಲ ಸ್ನೇಹಿತರೆ. ನಿಮ್ಮ ಜೀವನವನ್ನ ಸರಿ ಮಾಡ್ಕೊಳ್ಳಿ. ನಿಮ್ಮನ್ನೇ ನಂಬಿರೋ ಆ ಅಮಾಯಕ ಜೀವಗಳಿಗೆ ಆಸರೆಯಾಗಿ. ನಿಮ್ಮ ಜೀವನವನ್ನ ನೀವೇ ಹಾಳು ಮಾಡ್ಕೋಬೇಡಿ. ಮಾಡಿರೋ ತಪ್ಪನ್ನ ಪದೇ ಪದೇ ಮಾಡಬೇಡಿ ಸ್ನೇಹಿತರೆ. ನಿಮ್ಮ ಜೀವನವನ್ನ ಸುಂದರವಾಗಿ ರೂಪಿಸ್ಕೊಳ್ಳಿ ಸ್ನೇಹಿತರೆ. ಕಾಲಾಯ ತಸ್ಮೈ ನಮಃ.